ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಾ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭ ಬೆಳಗಿನ ಜಾವ ಸಿದ್ದಪ್ಪ ಎಂಬುವವರು ಬೆಳಗ್ಗೆಯೇ ಮದ್ಯದ ಮೊರೆ ಹೋಗಿರುವ ದೃಶ್ಯವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವಿಡಿಯೋ ಒಂದರಲ್ಲಿ ನೀವು ನೋಡಬಹುದು. ಸಾರ್ವಜನಿಕರ ಸೇವೆ ಮಾಡಲೆಂದೇ ನೇಮಕವಾಗಿರುವ ಈ ಸಿಬ್ಬಂದಿ ಹಾಡು ಹಗಲೇ ಸೇವೆಯಲ್ಲಿಯೇ ಮದ್ಯ ಸೇವನೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗೂ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಕುಡಿದ ಮತ್ತಿನಲ್ಲಿ ಯಾವ ಕಾಯಿಲೆಗೆ ಯಾವ ಔಷಧಿ ಚುಚ್ಚುಮದ್ದು ನೀಡಬೇಕೆಂಬ ಪ್ರಜ್ಞೆಯೇ ಇರುವುದಿಲ್ಲ. ಇಂತಹ ಬೇಜವಾಬ್ದಾರಿ ಸಿಬ್ಬಂದಿ ಸಿದ್ದಪ್ಪರನ್ನು ಸೇವೆಯಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ಮಾಡುವುದು ತಾಲೂಕಾ ಆಡಳಿತದ ಅಕ್ಷಮ್ಯ ಅಪರಾಧವಾಗಿರುತ್ತದೆ. ಕರ್ತವ್ಯಕ್ಕೆ ಸೇರಿ 6 ತಿಂಗಳುಗಳೇ ಗತಿಸಿಲ್ಲ. ಇದರ ನಡುವೆ ಇಂಥ ನೀಚ ಕೃತ್ಯ ಎಸಗಿರುವ ಇಂತಹ ಸಿಬ್ಬಂದಿಯನ್ನು ತಾಲೂಕಾ ಆಡಳಿತಾಧಿಕಾರಿ ಸೇವೆಯಿಂದ ಕಿತ್ತೊಗೆದು ತಾಲೂಕಾ ಆಸ್ಪತ್ರೆಗೆ ಬರುವ ಎಲ್ಲ ರೋಗಿಗಳಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ಅವರ ಜೊತೆ ಅನ್ಯೂನ್ಯತೆಯಿಂದ ಸೇವೆ ಸಲ್ಲಿಸುವ ಸಿಬ್ಬಂದಿಗಳಿಗೆ ಅವಕಾಶ ಮಾಡಿಕೊಡಬೇಕು ಎಂದು ನಮ್ಮ ಆಶಯವಾಗಿದೆ. ಸಿಬ್ಬಂದಿ ಬಗ್ಗೆ ತಾಲೂಕಾ ಆಡಳಿತಾಧಿಕಾರಿ ಮಾಹಿತಿ ಕೇಳಿದರೆ ಮಾಹಿತಿ ನೀಡಲು ಹಿಂಜರಿಯುತ್ತಿದ್ದಾರೆ. ಇಲ್ಲವಾದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ತಾಲೂಕಾ ಆಡಳಿತದ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸುತ್ತೇವೆ.